ಹಾಯ್ ಗೈಸ್, ನಾನು ನಿಮ್ಮ ಚೇತನ್ ಶೆಟ್ಟಿ. ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ರೋಡ್ ಸೇಫ್ಟಿ ವರ್ಲ್ಡ್ ಸೀರೀಸ್ ಸೆಮಿಫೈನಲ್ಸ್ ನಡೀತಿದೆ. ನಿಮಗೆ ಆಲ್ಮೋಸ್ಟ್ ಸೂಪರ್ ಎಂಟರ್ಟೈನ್ಮೆಂಟ್ ಅಂತೂ ಇದೆ. ಇಂಡಿಯಾ ಲೆಜೆನ್ಸ್ ವರ್ಸಸ್ ವೆಸ್ಟ್ ಇಂಡೀಸ್ ಲೆಜೆಂಡ್ ಫಸ್ಟ್ ಸೆಮಿಫೈನಲ್ಲು ಸೂಪರ್ವಾಗಿ ಇಂಡಿಯಾ ಬ್ಯಾಟಿಂಗ್ ಆಡಿ ಕಂಪ್ಲೀಟ್ ಆಗಿದೆ. ಬೌಲರ್ಸು ಅವರ ಜಾಬ್ನ ಮಾಡಬೇಕು. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಲೇಟೆಸ್ಟ್ ಆ್ಯಂಡ್ ಫಾಸ್ಟೆಸ್ಟ್ ಇರಬೇಕಾಗಿ. ಇವತ್ತು ಸೂಪರ್ವಾಗಿ ಆಡಿದ್ದಾರೆ ನಮ್ಮ ಯುವರಾಜ್ ಸಿಂಗ್ ಅವರು, ಚೆನ್ನಾಗಿ ಆಡಿದ್ದಾರೆ. ಮತ್ತು ನಮ್ಮ ಸಚಿನ್ ತೆಂಡೂಲ್ಕರ್ ಗಾಡ್ ಆಫ್ ಕ್ರಿಕೆಟ್ ಕೂಡ ನಾನೇನು ಕಡಿಮೆ ಇಲ್ಲ ಅಂತ, ಅವರು ಕೂಡ ಅವರ ಪವರ್ ಹಳೆ ಸಚಿನ್ ನಾವಿಲ್ಲಿ ನೋಡಬಹುದು. ಸೇವಾಗ ಕೂಡ ಸೂಪರ್ ಡೂಪರ್ ಆಗಿ ಬ್ಯಾಟಿಂಗ್ನ ಕೂಡ ಆಡಿದ್ರು. ಇವತ್ತು ಟಾಸ್ ಗೆದ್ದಂಥ ವೆಸ್ಟ್ ಇಂಡೀಸ್ ಲೆಜೆಂಡ್ಸ್ ಅವರು ನಾವು ಬೌಲಿಂಗ್ನ ಮಾಡ್ತೀರಿ ಅಂದರು. ಸರಿ ಆಯಿತು, ನೀವು ಬೌಲಿಂಗ್ ಮಾಡಿ ನಾವು ಬ್ಯಾಟಿಂಗಲ್ಲಿ ಬೇ ಜನ ರುಬ್ತೀರಿ ಅಂತ ಸೂಪರ್ ಆಗಿ ರುಬ್ಬಿದ್ದಾರೆ. ಮೊದಲು ಸೇವಾಗ್ ಕಡೆಗೆ ನೋಡಿದರೆ ಸೂಪರ್ ಸ್ಟಾರ್ಟ್ ಕೊಟ್ಟಿದ್ದಾರೆ ನಮ್ಮ ಸೇವಾಗ್ ಅವರು. 35 ರನ್ನ ಬಾರಿಸಿದ್ರು ನಮ್ಮ ವೀರೇಂದ್ರ ಸೇವಾಗ್ ಅವರು. ಸೂಪರ್ವಾಗಿತ್ತು. ಇರ್ಫಾನ್ ಪಠಾಣ್ ಅವರು ಚೆನ್ನಾಗಿ ಬೌಲಿಂಗ್ ಮಾಡಬೇಕಷ್ಟೇ. ಇವತ್ತು ಸೂಪರ್ವಾಗಿ ಸ್ಟಾರ್ಟ್ ಮಾಡಿದ್ರು ಮ್ಯಾಚು. ಸೇವಾಗ್ ಅವರ ಮೊತ್ತ ಮೊದಲಿದಂತೆ ಫೋರ್ಗಳನ್ನ ಬಾರಿಸಿದ್ರು ನಮ್ಮ ಸೇವಾಗ್ ಅವರು. ಆದರೆ ಸೇವಾಗ್ ಅವರ ಬ್ಯಾಟಿಂಗು 200 ಸ್ಟ್ರೈಕ್ ರೇಟ್ಗಿಂತ ಚೆನ್ನಾಗಿ ಸೂಪರ್ವಾಗಿ ಆಡಿದು. 17 ಬಾಲ್ಗೆ 35 ರನ್ನ ಬಾರಿಸಿದ್ರು ನಮ್ಮ ವೀರೇಂದ್ರ ಸೇವಾಗ್ ಅವರು. ಅದಾದಮೇಲೆ ಔಟ್ ಆದರು. ಸಚಿನ್ ತೆಂಡೂಲ್ಕರ್ ಕ್ಯಾರಿ ಮಾಡಿದ್ರು. ಮಿಡ್ ಇನ್ನಿಂಗ್ಸ್ನ ಸೂಪರ್ವಾಗಿ ಕ್ಯಾರಿ ಮಾಡಿದಂಥ ನಮ್ಮ ಸಚಿನ್ ತೆಂಡೂಲ್ಕರ್ ಅವರು ಇವತ್ತು 65 ರನ್ನ ಬಾರಿಸ್ತಾರೆ. ನೋಡೋಕೆ ಒಂದು ಚಂದಾಗುರು ನಮ್ಮ ಸಚಿನ್ ತೆಂಡೂಲ್ಕರ್ 65 ರನ್ನ ಬಾರಿಸಿದ್ದು. ವೀರೇಂದ್ರ ಸೇವಾಗ್ ಸಚಿನ್ ತೆಂಡೂಲ್ಕರ್ ಇಬ್ಬರು ಸೇರಿ 50 ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಕೊಟ್ಟರು. 42 ಬಾಲ್ಸ್ಗೆ 65 ರನ್ಸ್ನ ಬಾರಿಸಿದ್ರು ಸಚಿನ್ ತೆಂಡೂಲ್ಕರ್ ಅವರು. ಟೀನೋ ಬೆಸ್ಟ್ ಅವರ ಬೌಲಿಂಗ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ತುಂಬ ಅದನ್ನು ಬೇಜಾರಾಯಿತು. ಸೆಂಚುರಿ ಹೊಡಿಬೇಕಾಗಿತ್ತು. ಅದಾದಮೇಲೆ ಬಂದಂಥ ನಮ್ಮ ಪ್ಲೇಯರ್ ಯಾರಪ್ಪ ಅಂದರೆ ಯುವರಾಜ್ ಸಿಂಗ್ ಮತ್ತು ಯೂಸಫ್ ಪಠಾಣ್ 200 ಗಡಿ ದಾಟಿಸಿದ್ದಾರೆ. ಇವತ್ತು ಯುವರಾಜ್ ಸಿಂಗ್ ಮತ್ತೊಮ್ಮೆ 4 ಸಿಕ್ಸರ್ಗಳನ್ನ ಬಾರಿಸಿದ್ರು ಒಂದೇ ಓವರಲ್ಲಿ. ನಾಗಮುತ್ತು ಅವರ ಓವರಲ್ಲಿ ಸ್ಟಾರ್ಟಿಂಗ್ 3 ಬಾಲ್ 3 ಸಿಕ್ಸ್ನ ಬಾರಿಸಿದ್ರು. ಡಾಟ್ ಆದರೂ ಸಿಕ್ಸ್ ಹೊಡೆದ್ರು. ಡಾಟ್ ಆದರೂ ಒಂದೇ ಓವರಲ್ಲಿ 4 ಸಿಕ್ಸರ್ಗಳನ್ನ ಬಾರಿಸಿದ್ರು. ಹ್ಯಾಟ್ರಿಕ್ ಸಿಕ್ಸ್ ಗುರು. ಬೆಂಕಿಯಾಗಿತ್ತು ಇವರ ಬ್ಯಾಟಿಂಗ್ ಅಂತೂ. ಆದರೆ 50 ಹೊಡೆಯೋಕ್ಕಾಗಿಲ್ಲ. ನಾಟ್ ಔಟ್ ಬ್ಯಾಟ್ಸ್ಮನ್ ಆಗಿ ನಿಂತರು. 20 ಬಾಲ್ಗೆ 49 ರನ್ನ ಬಾರಿಸ್ತಾರೆ. 6 ಸಿಕ್ಸರ್ಗಳು 1 ಫೋರ್ಗಳನ್ನ ಹೊಡಿತಾರೆ. ಯೂಸಫ್ ಪಠಾಣ್ ನಾನೇನು ಕಡಿಮೆ ಇಲ್ಲ ಅಂತ ಯೂಸಫ್ ಪಠಾಣ್ ಕೂಡ 37 ರನ್ನ ಬಾರಿಸ್ತಾರೆ. ಯುವರಾಜ್ ಸಿಂಗ್ ಅವರ ಶಾರ್ಟ್ಸ್ ಅಂತೂ ತುಂಬನೇ ಹೈಲೈಟ್ಸ್ ಅನ್ಸುತ್ತೆ ನನಗೆ. ಇವತ್ತಿನ ಮ್ಯಾಚಲ್ಲಿ ಯುವರಾಜ್ ಸಿಂಗ್ ಆಗಲಿ ಸಚಿನ್ ಆಗಲಿ ಚೆನ್ನಾಗಿ ಆಡಿದ್ರು. ಸೇವಾಗ್ ಸ್ಟಾರ್ಟಿಂಗ್ನ ಸ್ಟಾರ್ಟ್ ಮಾಡಿದ್ರು, ಸಚಿನ್ ತೆಂಡೂಲ್ಕರ್ ಕ್ಯಾರಿ ಮಾಡಿದ್ರು. ಫಿನಿಷಿಂಗ್ ಟೆಸ್ಟ್ ಕೊಟ್ಟಿದ್ಯಾರಪ್ಪ ಅಂದರೆ ಯುವರಾಜ್ ಸಿಂಗ್ ಮತ್ತು ಯೂಸಫ್ ಪಠಾಣ್ ಫಿನಿಷಿಂಗ್ ಟೆಸ್ಟ್ನ ಕೊಟ್ಟು ಇಂಡಿಯಾ 218 ರನ್ಸ್ನ ಹೊಡೆದು 3 ವಿಕೆಟ್ನ ಕಳ್ಕೊಂಡಿದೆ. 20 ಓವರ್ನ ಕಂಪ್ಲೀಟ್ ಮಾಡಿದೆ. ಇವಾಗ ವೆಸ್ಟ್ ಇಂಡೀಸ್ ಲೆಜೆಂಡ್ಸು 219 ರನ್ಸ್ನ ಬಾರಿಸಬೇಕು. ಬಿಗ್ ಟೋಟಲ್ ಇಂಡಿಯಾ ಸುಲಭವಾಗಿ ಗೆಲ್ಲುತ್ತೆ. ಇಂಡಿಯಾ ಕಡೆ ಬೌಲರ್ಸ್ ಕೂಡ ಚೆನ್ನಾಗಿದ್ದಾರೆ. ವಿನಯ್ ಕುಮಾರ್, ಮುನ್ನಫ್ ಪಟೇಲ್, ಮನ್ಪ್ರೀತ್ ಗೋನಿ, ಯೂಸಫ್ ಪಠಾಣ್, ನಮನೋಜ ಚೆನ್ನಾಗಿ ಬೌಲಿಂಗ್ ಮಾಡೇ ಮಾಡ್ತಾರೆ. ಪ್ರಜ್ಞಾನೋಜ ಕೂಡ ಚೆನ್ನಾಗಿ ಮಾಡ್ತಾರೆ. ನಮನೋಜ ಕೀಪಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ನೀವಿನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ಬೇಗ ಜಾಯ್ನಾಗಿ ಪ್ರತಿಯೊಂದು ಇನ್ಫಾರ್ಮೇಷನ್ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಲಭ್ಯವಿರುತ್ತದೆ. ಲಿಂಕ್ ಇನ್ ಡಿಸ್ಕ್ರಿಪ್ಷನ್. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅದು ಯಾವತ್ತೂ ಎಂದಿಗೂ ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಪ್ಪ. ಲೈಕ್ ಶೇರ್ ಕಮೆಂಟ್ ಮಾಡ್ತಾರೆ. ನಾವು ಮಾಡೋ ಪ್ರತಿಯೊಂದು ವಿಡಿಯೋಗೂ ಇದೇ ಥರ ಸಪೋರ್ಟ್ ನೀಡಿ.